ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ಸೊಲ್ಯೂಷನ್ ಯೂಟ್ಯೂಬ್ ಚಾನಲ್ನಲ್ಲಿ ಸಾಕಷ್ಟು ಇದ್ದಾರೆ ಡೌಟ್ ಅಂತೂ ಇದ್ದೇ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಭಾರಿ ವೈರಲ್ ಆಗ್ತಿದೆ, ಶಾಲಾ ಕಾಲೇಜು ಬಂದಾಗುತ್ತೆ, ಕೋವಿಡ್ 19 ಕೂಡ ಹೆಚ್ಚಳ ಆಗ್ತಾ ಇದೆ, ಹೊಸ ವೈರಸ್ ಕೂಡ ಬಂದಿದೆ ಅಂತ. ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಆಗಿ ವೀಡಿಯೋ ಇಷ್ಟ ಒಂದು ಲೈಕ್ನೇ ಮಾಡಿ. ಮನೆ ಮುಖ್ಯಮಂತ್ರಿ ಕೂಡ ತಿಳಿಸಿದ್ದಾರೆ ನಾವು ಲಾಕ್ಡೌನ್ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಅಂತ. ಮನೆ ಆರೋಗ್ಯ ಸಚಿವರು ಕೂಡ ತಿಳಿಸಿದ್ದಾರೆ, ಮನೆ ಶಿಕ್ಷಣ ಸಚಿವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮಲ್ಲಿ ಕೋವಿಡ್ ಕೇಸಸ್ ಇನ್ನೂ ಕೂಡ ಹೆಚ್ಚಳ ಆಗಿಲ್ಲ, ನಾವು ಶಾಲಾ ಕಾಲೇಜನ್ನು ಯಾವುದೇ ರೀತಿ ಮುಚ್ಚೋದಿಲ್ಲ, ಈಗ ತನ್ನ ಶಾಲೆಯನ್ನು ಶುರು ಮಾಡಿದ್ದೀವಿ ಅಂತ ತಿಳಿಸಿದ್ದಾರೆ. ಈಗ ವಿದ್ಯಾರ್ಥಿಗಳಿಗೆ ಕನ್ಫರ್ಮೇಷನ್ ಸಿಕ್ತು. ಆದರೆ ಈಗ ಮನೆ ಮುಖ್ಯಮಂತ್ರಿಗಳು ಕೂಡ ನಾಳೆ ಅಥವಾ ನಾಡಿದ್ದು ಸಭೆ ಕೂಡ ಮಾಡೋಕ್ಕೆ ನಿರ್ಧರಿಸಿದ್ದಾರೆ. ಮತ್ತು ಈಗ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಮ್ಯಾರಥಾನ್ ಮೀಟಿಂಗ್ ಅಂತ ಮೀಟಿಂಗ್ನ ಮನೆ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಇನ್ ಕೇಸ್ ಅವರು ಒಂದು ಸ್ಟ್ರಿಕ್ಟ್ ಅಂದರೆ 50-50 ಫಾರ್ಮುಲಾ ಅಂದರೆ ಸ್ಟ್ರಿಕ್ಟ್ ಲಾಕ್ಡೌನ್ ತರೋಕ್ಕೆ ಸಾಧ್ಯತೆ ಜಾಸ್ತಿ ಇದೆ. ಸ್ಟ್ರಿಕ್ಟ್ ಮೀನ್ಸ್ ಇನ್ ಕೇಸ್ ನೈಟ್ ಕರ್ಫ್ಯೂ ಹಾಕೋದು, ನೈಟ್ ಕರ್ಫ್ಯೂ ಅಥವಾ ಏನಾದರೂ ಬಿಗ್ ಚೇಂಜಸ್ನ ಮಾಡೋದು ಆ ಥರ ತರೋಕ್ಕೆ ಸಾಧ್ಯತೆ ಜಾಸ್ತಿ ಇದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಮ್ಯಾರಥಾನ್ ಮೀಟಿಂಗ್ ಅಂತ ಮಾಡ್ತಾ ಇದ್ದಾರೆ ತಿಳಿಸ್ತಾ ಇದ್ದಾರೆ. ಬಟ್ ಮಾಧ್ಯಮಗಳು ಕೂಡ ವರದಿ ಮಾಡ್ತಾ ಇದ್ದಾವೆ ಡಿಸೆಂಬರ್ 2ರಿಂದ ಸ್ಟ್ರಿಕ್ಟ್ ಲಾಕ್ಡೌನ್ನ ಮಾಡೋ ಸಾಧ್ಯತೆ ಇದೆ ಅಂತ ತಿಳಿಸಿದ್ದಾರೆ. ನೀವು ಕೂಡ ಹಿಂದಿನ ವಿಡಿಯೋದಲ್ಲಿ ಕೂಡ ನೋಡಿದಿರಿ ಮತ್ತು ಸಾಕಷ್ಟು ವಿಡಿಯೋ ಕೊಂಡಿದ್ದೀರಿ. ಕಠಿಣ ಲಾಕ್ಡೌನ್ ಅಥವಾ ಕಠಿಣ ರೂಲ್ಸ್ ಮಾಡೋ ಸಾಧ್ಯತೆ ಇದೆ ಅಂತೇಳಿ ಡಿಸೆಂಬರ್ ವರದನ್ನು ತಿಳಿಸ್ತಾ ಇದ್ದಾರೆ. ಅವರು ಡಿಸೆಂಬರ್ 2ನೇ ವಾರ ಯಾಕೆ ಹೇಳ್ತಿದ್ದಾರೆ ಅಂದರೆ ಈಗ ಕೂಡ 3ನೇ ವಾರ ಕೂಡ ಸ್ಟಾರ್ಟ್ ಆಯಿತು, ಅದು ಸ್ಪ್ರೆಡ್ ಕೂಡ ಫಾಸ್ಟಾಗಿ ಆಗುತ್ತೆ, ಆ ಕಾರಣದಿಂದ ಆ ಸಾಧ್ಯತೆ ಇದೆ ಅಂತ ಕೂಡ ಹೇಳಿದ್ದಾರೆ. ತಜ್ಞರು ಕೂಡ ವರದಿಯನ್ನು ಹೇಳಿದ್ದಾರೆ. ತಜ್ಞರು ಕೂಡ ವೈರಸ್ಗೆ ತಲೆ ಸುರಿಸ್ಕೊಬಿಟ್ಟು ಆದರೆ ವೆಯ್ಟ್ ಮಾಡಿ ಅಂತ ಕೂಡ ತಜ್ಞರು ತಿಳಿಸಿದ್ದಾರೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳು ನೀವೇನು ಮಾಡಬೇಕಂದ್ರೆ ಯಾವುದೇ ಊಹಾಗಳನ್ನು ನೀವು ನೋಡಿದ್ರೆ ವೆಯ್ಟ್ ಮಾಡಬೇಕಾಗುತ್ತೆ. ಏನಾದರೂ ಅಪ್ಡೇಟ್ ಬಂದರೆ ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಕಠಿಣ ಕ್ರಮಗಳನ್ನು ನಿರ್ಧಾರಗಳನ್ನು ಕೂಡ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾಯಿದ್ದಾರೆ ಅಂತ ಮಾಹಿತಿ ಬಂದಿದೆ. ಇನ್ನೂ ಕೂಡ ಯಾವುದೇ ಕನ್ಫರ್ಮೇಷನ್ ಕೂಡ ಸಿಕ್ಕಿಲ್ಲ. ಇದು ಇವತ್ತಿನ ಅಪ್ಡೇಟ್ಸ್. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಇದೇ ಥರ ಹೆಚ್ಚಿನ ವಿಡಿಯೋ ಬೇಕಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿದ್ಯಾರ್ಥಿಗಳೇ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.